ಡಿಎಸ್ಪಿ ಪವರ್ ಪಾನ್ ಮಸಾಲ ಪವರ್ಫುಲ್ ಜನರಿಗೆ. ಶ್ರೀ ಸಾಯಿ ಮಕ್ಕಳ ಪ್ರಪಂಚ, ಸಾಯಿ ಕಿಡ್ಸ್ ವರ್ಲ್ಡ್. ಶ್ರೀ ಸಾಯಿ ಮಕ್ಕಳ ಪ್ರಪಂಚ ಪರಿಶುದ್ಧ ಕಡಲೆ ಹಿಟ್ಟಿನಿಂದ ತಯಾರಾಗಿದೆ. ಸದ್ಗುರು ಆಯುರ್ವೇದ ಗ್ರಾಮ್ ಫ್ಲೋರ್ ಸೋಪ್. ಜಿವಿ ಟಿವಿಗೆ ಸ್ವಾಗತ. ನಾನು ಹೊಸದುರ್ಗ ರಾಘು. ಹೊಸದುರ್ಗ ಮೂಲದ ಸದ್ಗುರು ಆಯುರ್ವೇದ ಸಂಸ್ಥೆಯು ಸ್ಥಳೀಯವಾಗಿ ನೂರಾರು ಜನರಿಗೆ ಉದ್ಯೋಗ ಹಾಗೂ ಗ್ರಾಮ್ಫ್ಲೋರ್ ಸೋಪ್ ಮತ್ತು ಇತರೆ ಗುಣಮಟ್ಟದ ಉತ್ಪನ್ನಗಳನ್ನು ತಯಾರಿಸಿ ಗ್ರಾಹಕರ ಬೇಡಿಕೆಗಳನ್ನು ಯಶಸ್ವಿಯಾಗಿ ಪೂರೈಸುತ್ತಾ ಶಿಕ್ಷಣ, ಮೂಲಭೂತ ಸೌಕರ್ಯಗಳ ಅಭಿವೃದ್ಧಿ ಸೇರಿದಂತೆ ಹಲವು ಸಾಮಾಜಿಕ ಕಾರ್ಯಗಳಲ್ಲಿಯೂ ಸಹ ಹೆಜ್ಜೆ ನೀಡುತ್ತಾ ಜನೋಪಯೋಗಿ ಸಂಸ್ಥೆಯಾಗಿ ಮುನ್ನಡೆಯುತ್ತಿದೆ. ಹಲವು ಸರ್ಕಾರಿ ಶಾಲೆಗಳನ್ನು ದತ್ತು ಪಡೆದಿರುವ ಸಂಸ್ಥೆಯು ಖಾಸಗಿ ಶಾಲೆಗಳಲ್ಲೂ ಸಿಗಬಹುದಾದಂಥ ಗುಣಮಟ್ಟದ ಶಿಕ್ಷಣಕ್ಕೆ ಪೂರಕವಾಗಿ ಶ್ರಮಿಸುತ್ತಿದೆ. ಇತ್ತೀಚೆಗೆ ಜೋಡಿ ತುಂಬಿನಕೆರೆ ಶಾಲೆಯ ಮಕ್ಕಳಿಗೆ ಉಚಿತವಾಗಿ ಸ್ಕೂಲ್ ಬ್ಯಾಗ್ ವಿತರಿಸುವ ಮೂಲಕ ಉತ್ತಮವಾದ ಶೈಕ್ಷಣಿಕ ವಾತಾವರಣ ನಿರ್ಮಾಣಕ್ಕೆ ಸಾಕ್ಷಿಯಾಗಿದೆ. ಸಂಸ್ಥೆಯ ಮುಖ್ಯಸ್ಥರಾದ ಪ್ರದೀಪ್ ಡಿಎಸ್ ಮತ್ತು ಅವರ ಶ್ರೀಮತಿ ಪುರಸಭಾ ಸದಸ್ಯೆ ಡಾಕ್ಟರ್ ಬಿಜೆ ಸ್ವಾತಿ ಪ್ರದೀಪ್ ರವರು ಕೈಗೊಂಡಿರುವ ಈ ಸೇವಾ ಕಾರ್ಯಕ್ಕೆ ಸಾರ್ವಜನಿಕರು ಮತ್ತು ಅಧಿಕಾರಿ ವರ್ಗದವರಿಂದ ಮೆಚ್ಚುಗೆ ವ್ಯಕ್ತವಾಗಿದೆ. ಈ ಕುರಿತ ವಿಶೇಷ ವರದಿಯನ್ನು ಇದೀಗ ವೀಕ್ಷಿಸೋಣ. ನಿಮ್ಮ ಮಕ್ಕಳು ಹೋಗ್ತಾ ಇದ್ರೆ ಇನ್ನೊಬ್ರು ಮಕ್ಕಳು, ಎಲ್ಲಾರು ಮಕ್ಕಳು ಹೋಗ್ತಿದ್ದಾರೆ ಶಾಲೆಗೆ. ಬಟ್ ಹೋಗ್ತಾರೆ ಎಲ್ಲಾ ಮಕ್ಕಳು, ಆ ಶಾಲೆಯಲ್ಲಿ ಹೋಗ್ತಾರೆ ಎಲ್ಲಾ ಮಕ್ಕಳು, ನಮ್ಮ ಮಕ್ಕಳ ಮನೋಭಾವನೆಗೆ ನೀವೆಲ್ಲ ಪೋಷಕರು ಬರಬೇಕು ಅಂತ ನಮಗೆ ಕೇಳ್ತೀನಿ. ನಮ್ಮ ಮಕ್ಕಳು ಮಾತ್ರ ನಮ್ಮ ಮಕ್ಕಳು ಅವ್ರಲ್ಲಿ ಹೋಗ್ತಾರೆ, ಇನ್ನೊಬ್ರು ಇನ್ನೊಂದು ತಾಯಿ ಮಗು ಇನ್ನೊಂದು ತಾಯಿ ಮಗು ಅಂತ ಬೇಡ. ಸರ್ಕಾರಿ ಶಾಲೆಯಲ್ಲಿ ಏನು ಓದ್ತಾ ಇದ್ರೆ, ಈಗ 15 ಜನ ಮಕ್ಕಳಿದ್ದಾರೆ ಅಂದ್ರೆ 15 ಜನ ಮಕ್ಕಳು ನಿಮ್ಮ ಮಕ್ಕಳೇ ಅನ್ನೋ ಮನೋಭಾವನೆ ಕೊಡಬೇಕು. ಇದನ್ನ ಯಾಕೆ ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ ಅಂದರೆ, ನಾವು ದೇವಸ್ಥಾನಗಳಿಗೆ ನಮ್ಮ ಮನೆ ದೇವರುಗಳಿಗೆ ಅಲ್ಲಿ ಇಲ್ಲಿ ಮುಡುಕಡ ಅಂತದ್ದು ಎಲ್ಲರ ಮನೆಯಲ್ಲೂ ಸ್ವಲ್ಪ ಸಂಪ್ರದಾಯ ಇದೆ. ಇದೇ ಇಲ್ಲ, ಏನಾರ ಒಂದು ಸಂತೋಷದ ದಿನಗಳು ಬಂದರೆ, ಏನಾರ ಒಂದು ಅನುಕಟ್ಟಿದ್ದ ಅರಕೆ ಏನಾರ ಮಾಡಲಿತ್ತು ಅಂತಂದರೆ, ಒಂದು ಯಾವುದನ್ನು ಒಂದು ಡಬ್ಬಿ ಮಾಡ್ಕೊಂಡೋ ಇಲ್ಲ ಅದನ್ನು ಒಂದು ಪಲ್ಸ್ ಮಾಡ್ಕೊಂಡು ಅಲ್ಲಿ ಮುಡುಕಿಡ್ತಾ ಹೋಗ್ತೀರಿ. ನಾನು ಈ ಸಮಾರಂಭದಿಂದ ನಿಮಗೆಲ್ಲ ಏನು ರಿಕ್ವೆಸ್ಟ್ ಮಾಡ್ತೀನಿ ಅಂತಂದರೆ, ನಿಮ್ಮೂರಲ್ಲಿ ಯಾರ್ದನ್ನ ಗೌಡಕೆಯನ್ನು ಯಾರನ್ನಾರು ಇಟ್ಕೊಂಡ್ಬೇಕಾರೆ ಮಾಡ್ಕೊಂಡು, ನಾನು ಈ ಸರಿ ಬೆಂಗಳೂರಿಗೆ ಹೋದಕ್ಕೆ ಬೇಕಾದ್ರೆ ಬಸಣ್ಣ ಮೂಲಕ ಕೆಲವು ಡಬ್ಬಿಗಳನ್ನ ತರಿಸ್ಕೊಡ್ತೀನಿ. ಆ ಡಬ್ಬಿಗಳನ್ನ 80 ಮನೆ ಇದೆ ಅಂದರೆ 80 ಮನೆಯಲ್ಲೂ ಬಿಡ್ರಿ. ನೀವು ಇಲ್ಲಿ ಓದ್ತಿರೋ ಪೋಷಕರ ಅಷ್ಟೇ ಆಸ್ತಿ ಅಲ್ಲ ಇವರು, ಇಡೀ 80 ಮನೆಗೂ ಇಲ್ಲಿ ಓದ್ತಿರೋ ಮಕ್ಕಳನ್ನ ಆಸ್ತಿ ಅಂತ ಭಾವಿಸ್ಬೇಕು. ಆಸ್ತಿ ಅಂತ ಪ್ರತಿಯೊಂದು ಮನೆಗೂ ಡಬ್ಬಿ ಇಟ್ಕೊಂಡು, ನಿಮ್ಗೇನಾರ ಒಂದು ಕಲಿಸಿದ್ರೆ, ಮನೆಗೆ ಏನೋ ಒಂದು ಹುಟ್ಟದ ಹಬ್ಬ ಇತ್ತು, ಮನೆಗೆ ಯಾವುದೋ ಇನ್ನೊಂದು ಪಾಪದ ಹುಟ್ಟದ ಹಬ್ಬ ಇತ್ತು, ಇಲ್ಲ ಇನ್ನೊಂದೇನೋ ವಿಶೇಷವಾದ ಕಾರ್ಯಕ್ರಮ ಇತ್ತು, ಇಲ್ಲ ನಿಮ್ಗೆ ಸಂತೋಷ ಇತ್ತು, ಅಲ್ಲಿಂದನೇ ಅದು ಆರಂಭ ಆಗಲಿ. ಆಮೇಲೆ ಭಾಳ ಜನ ಹೇಳ್ತಾರೆ ತುಮಕೇರಿ ಶಾಲೆಗೆ ಬರೋ 15 ಜನ ಮಕ್ಕಳಿದ್ದಾರೆ, 12 ಜನ ಮಕ್ಕಳಿದ್ದಾರೆ, 15 ಜನ. ನಮ್ಮದು ಬಹುಸಂಖ್ಯಾತ ರಾಷ್ಟ್ರ, ನಮ್ಮ ಭಾರತದಲ್ಲಿ ಜನಸಂಖ್ಯೆ ಜಾಸ್ತಿ, ಅದೆಲ್ಲ ನಿಮ್ಗೆ ಗೊತ್ತಲ್ವಾ. ಈಗ ಪ್ರಪಂಚದಲ್ಲಿ ಕಿಲೋಮೀಟರ್ ಪ್ರಕಾರ, ಒಂದು ಸ್ಕ್ವೇರ್ ಕಿಲೋಮೀಟರ್ ರೇಡಿಯಸ್ನ ಪ್ರಕಾರ ಅತಿ ಹೆಚ್ಚು ಜನಸಂಖ್ಯೆ ಹೊಂದಿರೋ ರಾಷ್ಟ್ರ ಭಾರತ. ನಾವು ಅದರಲ್ಲಿ ಫಸ್ಟ್ ಇದೀವಿ ವರ್ಲ್ಡ್ ಇಂದ, ಗೊತ್ತಾಯ್ತಾ. ಶಾಲೆ ಇಲ್ಲಿ ಯಾವ ಶಾಲೆಯಲ್ಲಿ 3 ಜನ ಇದ್ದಾರೆ, ಇನ್ನೊಂದು ಯಾವ ಶಾಲೆಯಲ್ಲಿ 70 ಜನ ಇದ್ದಾರೆ, ಇನ್ನೊಂದು ಶಾಲೆಯಲ್ಲಿ 20 ಜನ ಇದ್ದಾರೆ, 15 ಜನ ಇದ್ದಾರೆ ಅಂದ್ರೆ ಬಹುಸಂಖ್ಯೆ ರಾಷ್ಟ್ರ ಆಗಿರೋದ್ರಿಂದ ಕೆಲವು ಶಾಲೆಯಲ್ಲಿ 100 ಜನ ಸಿಗ್ತಾರೆ. ನಿಮಗೆ ಮಂಗೋಲಿಯನ್ಸ್ ರಾಷ್ಟ್ರಗಳಿಗೆ ಹೋದ್ರೆ ಎಷ್ಟೋ ರಾಷ್ಟ್ರಗಳಲ್ಲಿ, ಜಪಾನ್ ಆಗಿರ್ಬೋದು, ಈ ಮೊನ್ನೆ ಇಸ್ರೇಲ್ ಆಗಿರ್ಬೋದು, ಚಿಕ್ಕ ಒಂದು 8-10 ಗ್ರಾಮಕ್ಕೆ ಮಧ್ಯೆ ಒಂದು ಶಾಲೆ ಮಾಡಿದ್ರೆ ಆ ಶಾಲೆಯಲ್ಲಿ ಓದಕ್ಕೆ ಜನಸಂಖ್ಯೆನೇ ಇಲ್ಲ, ಜನಸಂಖ್ಯೆ ಬರೋದೇ 8-10. ಬೇರೆ ಇಲ್ಲಿಗೆ ಯಾಕೆ ಹೋಗ್ತಾರೆ, ನಮ್ಮ ಭಾರತದಲ್ಲಿ ಹಿಮಾಚಲ್ ಪ್ರದೇಶಕ್ಕೆ ಹೋದ್ರೆ ನಿಮ್ಗೆ ಯಾವ್ದಾನ ಒಂದು ಶಾಲೆ ಇದೆ ಅಂದ್ರೆ ಆ ಶಾಲೆಗೆ ಮಗು ಬರ್ಬೇಕಂದ್ರೆ ಸೇತುವೆಗಳು ದಾಟ್ಕೊಂಡು ಬರ್ಬೇಕು, ನದಿಗಳು ದಾಟ್ಕೊಂಡು ಬರ್ಬೇಕು, ಅವೆಲ್ಲ ಬಂದು ಅಲ್ಲಿ ಸೇರಿದ್ರೆ ಅಲ್ಲಿ ಸೇರೋದು 12 ಮಕ್ಕಳು 15 ಮಕ್ಕಳೇ. ನಿಮಗೆ ಜಾಸ್ತಿ ಸೇರ್ಸಕ್ಕೆ ಜನಸಂಖ್ಯೆನೇ ಇಲ್ಲ. ನಾನು ಫಸ್ಟ್ ಈ ಮನೋಭಾವನೆಯಿಂದ ನೀವು ಹೊರಬರ್ರಿ, ನಮ್ಮ ಶಾಲೆಗೆ ಬರೋ 12 ಜನ, ನಮ್ಮ ಶಾಲೆಗೆ ಬರೋ 15 ಜನ, ಇರೋದೇ 80 ಮನೆ ಗ್ರಾಮ, ಆ 80 ಮನೆ ಗ್ರಾಮಕ್ಕೆ ಎಷ್ಟು ಜನಕ್ಕೆ ಅವಕಾಶ ಇದೆ ಓದಿಸ್ತಾರೆ, ಇನ್ನು ಅವಕಾಶ ಇದ್ದರೆ ಹೊರಗಡೆ ಓದಿಸ್ತಾ ಇದ್ದಾರೆ. ಅದರಿಂದ ಹೊರಬರಿ, 15 ಜನ ಇದ್ದಾರೆ, 20 ಜನ ಇದ್ದಾರೆ, 12 ಜನ ಇದ್ದಾರೆ ಅನ್ನೋದು ಇಂಪಾರ್ಟೆಂಟ್ ಅಲ್ಲ. ಆ 15 ಜನದಲ್ಲಿ ಏನು ಜ್ಞಾನ ಬಿತ್ತಾ ಇದ್ದೀನಿ ಅನ್ನೋದು ಇಂಪಾರ್ಟೆಂಟು, ಆ 15 ಜನ ನಾಳೆ ಎಷ್ಟು ಎಮ್ಮರ ಆಗ್ತಾರೆ ಅನ್ನೋದು ಇಂಪಾರ್ಟೆಂಟ್. ಹೊರಗಡೆ ಕಳಿಸಿದ ಕಾನ್ವೆಂಟಿಗೆ ಓದ್ತಾ ಇರೋಂಥ ಮಕ್ಕಳು ನಾಳೆ ಇಲ್ಲಿ ಸರ್ಕಾರಿ ಶಾಲೆಯಲ್ಲಿ ಓದಿ ಮೋಸಿನ್ ಸರ್ಕಾರ ಅಧಿಕಾರಿಯಾಗಿ ಆ ಕಾನ್ವೆಂಟ್ ಒಂದು ಕೆಳಗೆ ಬಂದು ಕೆಲಸ ಮಾಡಲ್ಲ ಅನ್ನೋದು ಏನು ಗ್ಯಾರಂಟಿ? ನಾನು ಹೇಳೋದು ಅರ್ಥ ಆಯ್ತಾ ನಿಮಗೆ? ಇಲ್ಲಿ ಸರ್ಕಾರಿ ಶಾಲೆಯಲ್ಲಿ ಓದಿ ಒಂದು ದೊಡ್ಡ ಅಧಿಕಾರಿಯಾಗಿ ಅವರು 100,000 ರೂಪಾಯಿ ಸಂಬಳ ತಗೊಂಡು ಗವರ್ನಮೆಂಟ್ ಅಲ್ಲಿ ಹೋದ್ರೆ ಅವ್ನು ಸಾಫ್ಟ್ವೇರ್ ಇಂಜಿನಿಯರ್ 50,000 ರೂಪಾಯಿ ಸಂಬಳ ತಗೊಂಡು. ನಾವು ಎಲ್ಲಿ ಓದಿದೀವಿ ಅನ್ನೋದು ಇಂಪಾರ್ಟೆಂಟ್ ಅಲ್ಲ, ಹೆಂಗ್ ಓದಿದೀವಿ ಅನ್ನೋದು ಇಂಪಾರ್ಟೆಂಟ್, ಏನ್ ಓದಿದೀವಿ ಅನ್ನೋದು ಇಂಪಾರ್ಟೆಂಟ್. ಅದು ಬಿಟ್ರೆ 10 ಜನ ಇದಾರೆ, 15 ಜನ ಇದ್ರೆ ಇಂಪಾರ್ಟೆಂಟ್ ಅಲ್ಲ. ಎಷ್ಟು ಶಾಲೆ 12 ಜನ ಇದ್ದಾರೆ, ಕೆಲವು ಸರಿ ಮನೆಗೆ 12 ಜನ ಮಕ್ಕಳು ಇರೋಲ್ಲ,
ಅಂದ್ರೆ ಹನ್ನೆರಡು ಜನ ಬುದ್ಧಿವಂತರಾಗ ತನ್ನ ತನ್ನ ಬುದ್ಧಿವಂತಿಕೆಯಿಂದ ಬಳಬೇಕಾಗಿ. ಈಗ ಹಂಗಲ್ಲ, ಒಂದು ತಾಯಿ ಒಂದು ಎರಡು ಮಗು ಅಷ್ಟೇ ಇರುತ್ತೆ. ಸಮಯ ಮಾಡ್ಕೊಂಡ್ರೆ ಸಮಯ ಮಾಡ್ಕೊಂಡ್ರೆ ನಿಮ್ಮ ಜ್ಞಾನನ ಬಿದ್ದ್ರಿ. ಕಲ್ಪನೆಯನ್ನು ಆ ದಿಸಿನಲ್ಲಿ ಒಂದು ದೇಶ ಉತ್ತಮ ದೇಶವಾಗಬೇಕು ಅಂದ್ರೆ ಉತ್ತಮ ಆರ್ಥಿಕ ಸಂಪನ್ಮೂಲ ಮತ್ತೆ ಮುಂದುವರೆದಂತ ಒಂದು ದೇಶ ಆಗ್ಬೇಕಂದ್ರೆ ಆ ದೇಶ ರಕ್ಷಣೆ, ಆರೋಗ್ಯ, ಶಿಕ್ಷಣ ಈ ಮೂರನ್ನ ಪ್ರಬಲವಾಗಿ ಅನುಷ್ಠಾನ ಹೊಂದಿರಬೇಕು. ಹಾಗಾಗಿ ಆರೋಗ್ಯವಂತ ಸಮಾಜ ದೇಶವನ್ನ ಕಟ್ಟಲಿಕ್ಕೆ ಸಹಕಾರಿ ಆಗ್ತದೆ. ದೇಶದ ರಕ್ಷಣಾ ವ್ಯವಸ್ಥೆ ಸುಭದ್ರವಾಗಿದ್ರೆ ಆ ದೇಶ ಪ್ರಬಲ ರಾಷ್ಟ್ರವಾಗಿರ್ತದೆ. ಜೊತೆಗೆ ದೇಶದ ಶಿಕ್ಷಣ ಮಟ್ಟ ಪ್ರಬಲವಾಗಿದ್ರೆ ಈ ದೇಶದ ಪಿಲ್ಲರ್ಗಳು ಈ ದೇಶವನ್ನ ಕಟ್ಟತಕ್ಕಂತ ರೀತಿ ಇದೆಯಲ್ಲ ಅದು ತುಂಬಾ ಸುಭದ್ರವಾಗಿರ್ತದೆ. ಅಂತ ಒಂದು ಮಹತ್ ಕಾರ್ಯಕ್ಕೆ ಇವತ್ತು ನಮ್ಮ ಸದ್ಗುರು ಆಯುರ್ವೇದ ಸಂಸ್ಥೆಯ ಮಾಲೀಕರು ಆದಂತ ಪ್ರದೀಪ್ ಅಣ್ಣವರು ಈ ಶಾಲೆಗೆ ನಮ್ಮ ಗೆಳೆಯರೊಟ್ಟಿಗೆ ನಾನು ಒಬ್ಬೇ ಬಂದಿದ್ದೆ. ಇಲ್ಲಿ ನಮ್ಮ ಮಕ್ಕಳ ಪುಟಾಣಿ ಮಕ್ಕಳ ಐಕ್ಯವನ್ನ ನಾವು ಪರಿಶೀಲನೆ ಮಾಡಿದಾಗ ನೋಡ್ದೆ ಇವನಿಗೆ ನೋಡ್ದೆ ಅವನಿಗೆ ನಮ್ಮ ಸಾಹೇಬರು ಒಂದು ಕ್ಯಾಲ್ಕುಲೇಟ್ ಮಾಡಪ್ಪ ಅಂತ ಹೇಳಿ ಲೆಕ್ಕ ಹಾಕೊಟ್ರು. ಅವರು ಥೌಸಂಡ್ ಲ್ಯಾಕ್ ಸಿ ಆರ್ ಎಲ್ಲ ಮಾಡ ಎಲ್ಲ ಬರೀ ಕೈಯಲ್ಲೇ ಅವ್ನು ಮಾಡಿಬಿಟ್ಟ. ನನಗೆ ತುಂಬಾ ಆಶ್ಚರ್ಯ ಆಯ್ತು. ಪ್ರತಿಭೆಗೆ ಪ್ರೋತ್ಸಾಹ ನೀಡಿದ್ರೆ ಮಕ್ಕಳಿರ್ತಕ್ಕಂಥ ಪ್ರತಿಭೆ ಅನಾವರಣ ಮಾಡಲಿಕ್ಕೆ ವೇದಿಕೆಯನ್ನ ಕಲ್ಪಿಸಿಕೊಟ್ಟಂಗಾಯ್ತು. ಇಲ್ಲ ಅಂದ್ರೆ ಇರ್ತಕ್ಕಂಥ ಪ್ರತಿಭೆ ಏನಾಗ್ತದೆ ಅನಾವರಣ ಆಗಲ್ಲ, ಅದು ಕುಬ್ಜತೆಯನ್ನು ಹೊಂದದೆ ಕುಬ್ಜತೆಯನ್ನು ಹೊಂದಾಗ ಅಲ್ಲಿ ನಶಿಸಿ ಹೋಗ್ತದೆ. ಅವನ ಪ್ರತಿಭೆ ಅನಾವರಣ ಆದಾಗ ಅದು ಈ ಸಮಾಜದ ಆಸ್ತಿ ಆಗ್ತದೆ. ಅಂತ ಒಂದು ಸಮಾಜದ ಆಸ್ತಿಯನ್ನ ಸದ್ಬಳಸ್ಲಿಕ್ಕೆ ಅದನ್ನ ಚಾಪು ಮೂಡಿಸ್ಲಿಕ್ಕೆ ಅದನ್ನ ಗಟ್ಟಿಗೊಳಿಸ್ಲಿಕ್ಕೆ ಇವತ್ತು ನಮ್ಮ ಸದ್ಗುರು ಆಯುರ್ವೇದ ಸಂಸ್ಥೆಯರಾಗಿರ್ಬೋದು, ಇಲ್ಲಿನ ಶಿಕ್ಷಕರಾಗಿರ್ಬೋದು, ಗ್ರಾಮಸ್ಥರಾಗಿರ್ಬೋದು ಎಲ್ಲರೂ ಸಹ ಸಹಕಾರ ನೀಡ್ತಾ ಇದ್ರ. ಎಷ್ಟು ಇದೆ ಅಷ್ಟೇ ಅಂತಿಲ್ಲಿ ಒಂದು 10-15 ಮಕ್ಕಳು ಇರ್ಬೋದು ಅನ್ಸುತ್ತೆ. ಎಲ್ಲ ಮಕ್ಕಳು ಸಹ ತುಂಬಾ ಐಕ್ಯೂ ಪ್ರಮಾಣದಲ್ಲಿ ಚೆನ್ನಾಗಿದ್ದಾರೆ. ನಾನು ಈ ಶಾಲೆ ಅಷ್ಟೇ ಅಲ್ಲ, ನಮ್ಮ ತಾಲೂಕಿನಿಂದ ಹಿಂದಿರ್ತಕ್ಕಂಥ ಬಿ ಒ ಜಯಣ್ಣರು ನಾವು ತಾಲೂಕು ಪಂಚಾಯತಿ ಅವಧಿನಲ್ಲಿ ಕೆಲವು ರಾಷ್ಟ್ರೀಯ ಕಾರ್ಯಕ್ರಮಗಳನ್ನ ಕೆಲವು ಸ್ಕಾಲರ್ಶಿಪ್ ಪ್ರೋಗ್ರಾಮ್ಸ್ ಅನ್ನ ತುಂಬಾ ಚೆನ್ನಾಗಿ ಅಲಾಟ್ ಮಾಡಿಕೊಡ್ತಾ ಇದ್ದಾರೆ. ಮತ್ತೆ ಮತ್ತೆ ಅನೇಕ ರಿಸಲ್ಟ್ ಸಹ ಚೆನ್ನಾಗಿ ನಮ್ಮ ತಾಲೂಕಲ್ಲಿ ಸಿಗ್ತಾ ಇತ್ತು. ಅಂದಾಗ ನಮ್ಮೂರಿನ ಕಾರ್ಯಕ್ರಮಕ್ಕೆ ಬಂದೆ. ಅವತ್ತೇ ಕೂಡ ನಮ್ಮೂರಿನ ಭಾಗ್ಯದ ಬಾಗಿಲು ತೆರೀತು ಅಂತ ನಾನು ಹೆಮ್ಮೆಯಿಂದ ಹೇಳ್ಕೊಂತೀನಿ. ಜೋಡಿ ಬಿಂಬಿನಕೆರೆ ಗ್ರಾಮದ ಶಾಲೆಗೆ ಕಷ್ಟಪಟ್ಟು ಓದುವಂತ ವಿದ್ಯಾರ್ಥಿಗಳಿಗೆ ಒಂದು ಕನಸನ್ನ ಗೊತ್ತಿದ್ದಂತಹ ನಾವುಗಳಿಗೆ ಒಂದು ಆಸರೆಯಾಗಿ ನಿಂತಿದ್ದು ಹೊಸದುರ್ಗದ ಎಂಎ ಸದ್ಗುರು ಆಯುರ್ವೇದ ಸಂಸ್ಥೆ. ಆ ಸದ್ಗುರು ಆಯುರ್ವೇದ ಸಂಸ್ಥೆಯ ಮಾಲೀಕರಾದಂತಹ ಡಿ ಎಸ್ ಪ್ರದೀಪ್ ಅವರು ಇದ್ದಾರೆ. ನಿಮ್ಮೆಲ್ಲರ ಪರವಾಗಿ ಮತ್ತೊಮ್ಮೆ ಅವರಿಗೆ ಸ್ವಾಗತ ಬಯಸ್ತಾರ್ತಕ್ಕಂತಹ ಗೌರವಾನ್ವಿತ ಪುರಸಭಾ ಸದಸ್ಯರು, ವೃತ್ತಿಯಲ್ಲಿ ವೈದ್ಯರವರು, ಪ್ರವೃತ್ತಿಯಲ್ಲಿ ಪುರಸಭಾ ಸದಸ್ಯರು, ಒಂದಷ್ಟು ಜನಗಳಿಗೆ ನಮಗೇನಾದ್ರು ಕೂಡ ಒಂದು ಅವಕಾಶ ಕೊಟ್ಟಿರ್ತಕ್ಕಂಥ ಜನಗಳಿಗೆ ಸೇವೆ ಮಾಡಬೇಕು ಅನ್ನೋದನ್ನು ಕುರಿತು ಸೇವೆಯನ್ನು ಮಾಡ್ತಾ ಇರ್ತಕ್ಕಂತಹ ಸದ್ಗುರು ಆಯುರ್ವೇದ ಸಂಸ್ಥೆಯ ಅಷ್ಟು ಜವಾಬ್ದಾರಿಯನ್ನ ಕಚೇರಿ ಎಲ್ಲ ಜವಾಬ್ದಾರಿಯನ್ನ ನಿಲ್ಲಿಸಿ ಒಂದು 250 ಜನ ಕೆಲಸಗಾರರಿಗೆ ಅನ್ನವನ್ನ ಕೊಟ್ಟಂತಹ ಮಾತೃಹೃದಯ ಸಹೋದರಿ ಸ್ವಾತಿ ಪ್ರದೀಪ್ರೆ. ಸಮಾಜ ಸೇವೆಗಳು ಕೂಡ ನನ್ನೊಟ್ಟಿಗೆ ಸಹಕರಿಸ್ತಿರ್ತಕ್ಕಂತಹ ನಮ್ಮೂರಿಗೆ ಹಲವಾರು ರೀತಿಯಲ್ಲಿ ಸಹಾಯವನ್ನ ಕೊಡ್ಲಿಕ್ಕೆ ಕಾರಣಕರ್ತರಾದಂತಹ ಏನಿವ್ ಲೈಕ್ ಮಾಸ್ಕ್ ಲೈಟ್ ಹಾಕ್ತಿದ್ವಲ್ಲ ಲೋಕಸಭಾ ಸದಸ್ಯರು ಎಂ ಪಿ ಅವರ ಡೆಂಟಲ್ ಮೇಟ್ ನಾರಾಯಣ ಸ್ವಾಮಿ ಅವರ ಅನುದಾನವನ್ನ ನಮ್ಮೂರಿಗೆ ಬೆಳಕಾಗಲಿ ಅಂತೇಳಿ ಬೆಳಕನ್ನ ಖರೀದಿಸಿದಂತ ತಾಲೂಕು ಪಂಚಾಯಿತಿಯ ಮಾಜಿ ಸದಸ್ಯರು, ಬಿಜೆಪಿಯ ಜಿಲ್ಲಾ ನಾಯಕರು, ನನ್ನ ಸ್ನೇಹಿತರು ಆದಂತ ಗುಡಿಯಟ್ಟಿ ಕೃಷ್ಣಮುದ್ದಣ್ಣ ಅವರೇ. ವೇದಿಕೆಯ ಮೇಲೆ ಆಶೀರ್ವಾದ ನಿಮ್ಗೆ ಗೊತ್ತಿದೆ,
ಮೋದಿ ತಿದ್ದಾಗ ಕೀರ್ತಿ ದೊಡ್ಡದು ಅಂತೇಳಿ 100,000 ರೂಪಾಯಿ ನಗದು ಕೊಟ್ಟು 25 ಪ್ಯಾಕೆಟ್ ಅಕ್ಕಿ ಕೊಟ್ಟು ಒಂದು ಆರ್ಕೆಸ್ಟ್ರಾವನ್ನ ಕೊಡಿಸಿ 100,000 ರೂಪಾಯಿ ನಮ್ಮೂರಿಗೆ ಖರ್ಚು ಮಾಡಿದಂತ ಏಕೈಕ ಗ್ರಾಮಪಂಚ ಸದಸ್ಯರು. ಅದಕ್ಕೆ ಅವರು ಚುನಾವಣೆ ನಿಂತ ಸಂದರ್ಭದಲ್ಲಿ ನಮ್ಮೂರಲ್ಲಿ ಯಾರು 10 ರೂಪಾಯಿ ಇಟ್ಕೊಳ್ಳಿಲ್ಲ. ಅವರು ಯಾಕೆ ಅಂದ್ರೆ ಇಂಥ ಒಬ್ಬ ಜನಪ್ರತಿನಿಧಿ ಬೇಕು, ಸ್ಪರ್ಧೆ ಇರುತ್ತೆ, ಅದ್ರಲ್ಲಿ ಯಾರಿಗೆ ಅವಕಾಶ ಇರುತ್ತೋ ಅವ್ರು ಗೆದ್ದು ಬರ್ತಾನೆ. ಅಂತ ಒಬ್ಬ ಕ್ರಿಯಾಶೀಲ ನಮ್ಮೂರಿನ ಗ್ರಾಮ ಪಂಚಾಯತ್ ಸದಸ್ಯರ ಅಂತ ರಾಜು ರಾಜಾ ಹುಲಿ ಅವರೇ. ಕಳೆದ ಬಾರಿ ಗ್ರಾಮ ಪಂಚಾಯತ್ ಸದಸ್ಯರಾಗಿ ಊರಿನ ಎಲ್ಲ ಅಭಿವೃದ್ಧಿಗೆ ಗ್ರಾಮಕ್ಕೋಸ್ಕರನೇ ಕಷ್ಟಪಟ್ಟು ಎಲ್ಲ ಏನೋ ಒಂದು ಅಭಿವೃದ್ಧಿ ಬೇಕಲ್ಲ ಮಾಡಕ್ಕೆ, ಆ ನಿಟ್ಟಲ್ಲಿ ಎಲ್ಲ ಕಟ್ಟಿಗಳಿಗೆ ಒಟ್ಟಿಯಾಗಿ ತೆರೆಮರೆಯಲ್ಲಿ ಕೆಲಸ ಮಾಡಿದ್ರು ಕೂಡ ಅವ್ನ ಊರ ಮುಂದೆ ಅವನೇ ಮಾಡೋದು, ನಾನೇನು ಮಾಡಲ್ಲ. ಆ ನಿಟ್ಟಲ್ಲಿ ಎಲ್ಲಾ ಜನಗಳನ್ನ ವಿಶ್ವಾಸ ತಗೊಂಡು ಎಲ್ಲರ ವಿಶ್ವಾಸದಿಂದ ನಿಮ್ಮ ಪ್ರೀತಿಯನ್ನು ಗೆದ್ದಂತ ನಮ್ಮ ಸಹೋದರ ರಾಜಪ್ಪ ಅವರು. ನಾನೊಂದಷ್ಟು ವ್ಯವಸ್ಥಿತವಾಗಿ ನಗರ ಪ್ರದೇಶದಲ್ಲಿ ಬದುಕಲಿಕ್ಕೆ ಕಾರ್ಯಕರ್ತರು ಅವರು ಆಗಿದ್ದ ಗೆರೆಯಲ್ಲಿ ನಾವು ಕೂಡ ಬದುಕಬೇಕು ಅನ್ನೋ ಕನಸನ್ನು ಹೊತ್ತಾಗ ನಮ್ಗೆ ಎಲ್ಲ ರೀತಿಯನ್ನ ಬಾಲ್ಯದಿಂದಲೇ ತಿದ್ದಿ ತೀಡಿ ಒಂದು ಅವಕಾಶವನ್ನು ಕಲ್ಪಿಸಿದಂತಹ ನಮ್ಮ ಊರಿನ ನನ್ನ ರಾಜಕಾರಣದ ಗುರು. ಅದು ಹೆಮ್ಮೆಯಿಂದ ಹೇಳ್ಕೊಂತೀನಿ. ಏನೇ ಇರ್ಬೋದು ನನ್ನ ಊರಿನ ನನಗೆ ರಾಜಕೀಯವನ್ನು ಕಲಿಸಿದಂತಹ ಗುರು ಶ್ರೀಯುತ ಟಿ ಎ ಬಸವಣ್ಣ. ವಿಶೇಷವಾಗಿ ನಾನು ಏನೇ ಊರಿಗೆ ಹೇಳಿದ್ರು ಕೂಡ ನನ್ನ ಗೆಳೆಯ ರಾಮ ಬಂದಿಲ್ಲ ಎನ್ನುವ ಅವನನ್ನು ಯಾವತ್ತು ಕೂಡ ಸ್ಮರಿಸ್ತಾ ಇರ್ತೀನಿ. ಪ್ರಸನ್ನ ಎಮರ್ಜೆನ್ಸಿ ಶಿವಮೊಗ್ಗ ಹೋಗ್ಬೇಕಾಗಿತ್ತು ಅಂತೇಳಿ ಅವ್ರು ಮನೆ ಕರ್ಕೊಂಡು ಹೋದ ರಮೇಶ್ ಬರ್ತಾ ಇದ್ದಾನೆ. ನನ್ನ ಪ್ರೀತಿಯ ರಮೇಶ್ ಅವರೇ, ನಾನು ಯಾರೇ ಕರೆ ಮಾಡಿದ್ರು ಕೂಡ ನಾನು ಬರದೊಳಗೆ ಕೂಡ ರೆಡಿ ಮಾಡಿರ್ತಕ್ಕಂಥ ವೆಂಕಟೇಶ, ಗಿರೀಶ, ನಮ್ಮ ನಾಗರಾಜು, ನಮ್ಮ ಸಹೋದರ ಧನ್ವಂತಪ್ಪನವರೇ, ಈ ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ನನ್ನ ನೆಚ್ಚಿನ ಸಹೋದರಿ ಬಂಧುಗಳೇ, ನನ್ನ ಪುಟಾಣಿ ಮಕ್ಕಳೇ, ಯಾಕೆ ಅಂದ್ರೆ ಇಷ್ಟ ನಿಮ್ಮ ಕೇಳಿಗೆ ಅಷ್ಟೇ ಹೇಳ್ತೀನಿ ಅಂದ್ರೆ ನನಗೆ ಸಂತೋಷ. ನಮ್ಮೂರಿನ ಬಗ್ಗೆ ಹೆಮ್ಮೆ ಅನ್ಸುತ್ತೆ. ಒಂದು ಸಣ್ಣ ಊರಲ್ಲಿ ಹುಟ್ಟಿ ಏನಾದ್ರು ಕೂಡ ನಾನು ಒಂದು ಕೊಡುಗೆಯನ್ನು ಕೊಡಲೇಬೇಕು ಅನ್ನೋ ಕನಸುತ್ತಾಗ ಇಂಥ ಮಹನೀಯನ ಸ್ನೇಹ ನಮ್ಮನ್ನ ಕೈಚಾಚಿ ಕರೀತು. ಆ ಸ್ನೇಹಕ್ಕೆ ಎಷ್ಟು ಬೆಲೆ ಕಟ್ಟಲಾಗದ ಸಂದರ್ಭ ಬಾಂಧವ್ಯ ಅಂದ್ರೆ ನಾವು ಏನು ಕೇಳಿದ್ರು ಕೂಡ ಇವರಿಗೆ ಅಲ್ಲ ನಾನು ಯಾವ ರೀತಿ ಕೊಡೋಣ ಅಂದ್ರೆ ಅವ್ರು ಇಲ್ಲ ಅನ್ನೋ ಮನಸ್ಸಿಲ್ಲ ಇಬ್ಬರು ದಂಪತಿಗಳಿಗೆ. ನಿಜವಾಗ್ಲೂ ಕೂಡ ತಾಲೂಕಿನ ಹೆಮ್ಮೆ ನನಗೆ ಒಂದು ಬಹಳಷ್ಟು 250 ಜನ ಕೆಲಸಕಾರಿ ಬದುಕನ್ನು ಕಟ್ಕೊಳ್ಳಿಕ್ಕೆ ಜೀವನ ಕೊಟ್ಟಿದ್ದಾರೆ. ಏನ್ ನೋಡೋ ಎಲ್ಲರೂ ಕೂಡ ದೊಡ್ಡ ದೊಡ್ಡ ಏನೇ ತೆರೆಮರೆಯಲ್ಲಿ ಯಾರು ಹೇಳ್ತೀರಲ್ಲ ಕೇಳಲ್ಲ, ಸುಮ್ಮನೆ ಅವ್ರಿಗೇನೊಂದು ಗೊತ್ತಿದ್ದಂಗೆ ಮಾಡ್ತಾರೆ ಸುಮ್ಮನೆ ಇರ್ತಾರೆ. ಆ ನಿಟ್ಟಲ್ಲಿ ವಸ್ತುಗಳ ತಾಲೂಕಿನ ಇಂತಹ 4-6 ಶಾಲೆಗಳನ್ನ ದತ್ತು ತಗೊಂಡು 100+ ಮಕ್ಕಳು, ಒಂದು 50-60 ಮಕ್ಕಳು ಇದ್ದು ಇವತ್ತು 150 ಮಕ್ಕಳು ಆಗಿದ್ವು ಆ ಶಾಲೆಗೆ. ವಸ್ತು ಪಕ್ಕ ಬಜ್ಜಪ್ರೆಡ್ಡಿ ಅಂತ ಒಂದು ಊರಿದೆ, ಬಜ್ಜಪ್ರೆಡ್ಡಿ ಶಾಲೆ ದತ್ತು ತಗೊಂಡಾಗ ಆ ಶಾಲೆಗೆ ಸಂಗೀತ ಟೀಚರ್ ಇರ್ಬೋದು, ಆ ಶಾಲೆಗೆ ಇಂಗ್ಲಿಷ್ ಟೀಚರ್ ಇರ್ಬೋದು, ಆ ಶಾಲೆಗೆ ಎಲ್ಲಾ ರೀತಿಯ ಸೌಕರ್ಯಗಳನ್ನ ಕೊಟ್ಟಂತ ಒಬ್ಬ ಮಹಾನ್ ಯಾರಾದ್ರೂ ಕೂಡ ವ್ಯಕ್ತಿ ಇದ್ರೆ ಅದು ನನಗೆ ಖುಷಿ. ನನ್ನ ತಾಲೂಕಿನಲ್ಲಿ ನಮ್ಮ ಸದ್ಗುರು ಪ್ರತಿಪಣ್ಣ ಬಂದ ಹೆಮ್ಮೆ. ಈ ಒಂದು ಏನು ಹೇಳಿ ನಾವೇನು ಹೇಳಿ ಡೆಸ್ಟ್ ಕೊಡ್ರಿ ಏನು ಹೇಳಿಲ್ಲ. ಈಗ ಏನ್ ಬೇಕಾಗುತ್ತೆ ನಿಮ್ಮ ರಿಕ್ವೈರ್ಮೆಂಟ್, ಏನು ಮೂಲಭೂತವಾಗಿ ಏನ್ ಕೊಡ್ಬೋದು ಅಂತ ಯೋಚನೆ ಮಾಡಿದಾಗ ಅವರೇ ಡೆಸ್ಕ್ ಆರ್ಡರ್ ಮಾಡಿ ಎಷ್ಟಿದ್ದಾರೆ ಅಂತ ಹೇಳಿದಾಗ ಆರ್ಡರ್ ಮಾಡಿ ಅವ್ರಿಗೆ ಬ್ಯಾಗ್ ತಗೊಂಡು ಎಲ್ಲರೂ ಕೂಡ ಮಕ್ಳಿಗೆ ಯೂನಿಫಾರ್ಮ್ ಮಾಡಿಸಿ ಅಂತ ಹೇಳಿದ್ರು. ನಾನು ಹೇಳಿದ್ದೆ ಸರಿಯಾಗಿದೆ ಯೂನಿಫಾರ್ಮ್ ನಾಳೆ ಕೊಡ್ತಾರೆ ಅದನ್ನು ಕೂಡ ನಿಮಗೆ. ನಮ್ಮೂರಿನ ಶಾಲೆ ಸರ್ ಇವ್ರು ಬಂದ ನಂತರ ಒಂದು ಇದಕ್ಕೆ ನಮ್ಮ ಇನ್ನೊಂದು ಇದ್ದು ಅವ್ರು ಬಂದ ನಂತರ ನಮ್ಮೂರಲ್ಲಿ ಪಿ ಯು ಸಿ ಮೇಲೆ ಓದಿರೋದೇ ಇರಲಿಲ್ಲ. ಇವತ್ತು ನಮ್ಮೂರಲ್ಲಿ ಒಂದು 20 ಇಂಜಿನಿಯರ್ ಇದ್ದಾರೆ 250 ಗ್ರಾಮದಾಗೆ. ಏನ ಯಾಕೆ ಅಂದ್ರೆ ಇಟ್ ಇಸ್ ಬೇಸಿಕ್ ನೀಡ್ಸ್ ಅಂದ್ರೆ ಬಾಲ್ಯದಲ್ಲಿ ಕಲ್ತಂತ ಶಿಕ್ಷಣ ತನ್ನ ಬದುಕಿಗೆ ದಾರಿದೀಪ ಆಗುತ್ತೆ ಅನ್ನೋದಕ್ಕೆ ನಮ್ಮೂರಿನ ಆ ಶಿಕ್ಷಕರು ಪ್ರಮುಖ ಕಾರಣಕರ್ತರಾಗಿದ್ದಾರೆ ಅಂತ ನಾನು ಹೆಮ್ಮೆಯಿಂದ ಹೇಳ್ಕೊತೀನಿ. ಆ ನಿಟ್ಟಲ್ಲಿ ನಮ್ಮ ಸದ್ಗುರು ಆಯುರ್ವೇದ ಸಂಸ್ಥೆ ಮುಖ್ಯಸ್ಥರು ನನ್ನ ಮನೆ ಇಟ್ಟ ಒಂದು ಕುಡಿಯ ನೀರು ಅವರೇ ಕಂಡಿಡಿದ್ದು ಯಾರು ಗಣಪ ಇಲ್ಲ ಅದಕ್ಕೆ ಅಂತ 20,000 ಬಿಟ್ಟಿದ್ದಾರೆ. ಈಗ ಯಾವ ಕೂಡ ಅಂದ್ರೆ ಆ ವ್ಯಕ್ತಿ ಕ್ವಾಲಿಟಿ ಇರ್ಬೇಕಲ್ಲ, ಕ್ವಾಲಿಟಿಯನ್ನು ಕೊಟ್ಟಂತ ಇಡೀ ದೇಶದಲ್ಲೇ 6 ರಾಜ್ಯಗಳಿಗೆ ಈಗ ನಮ್ಮ ಸದ್ಗುರು ಗ್ರಾಮ ಡೋರ್ ಸೋಪ್ 6 ರಾಜ್ಯಗಳಿಗೆ ಹೋಗ್ತಾ ಇದೆ ಅಂದ್ರೆ ನಮ್ಮೂರೇ ನೆಮ್ಮೆ ಆಗಂದ್ರಿ. ಸಿಕ್ಕಿದ್ದಲ್ಲಿ ಏನ್ ಬೇಕಂತ ಹೇಳಿದ್ರೆ ನಾನೇನು ಮಾಡಿಲ್ಲ ವಚಣ್ಣ, ಇನ್ನು ಅಲ್ಪ ಸಾಧನೆ ನಂದು, ನನ್ನಿಂದ ತೃಣ ಮಾತ್ರ ಬೇರೆ ಕಂಪೇರ್ ಮಾಡ್ಕೊಂಡು ಯೋಚನೆ ಮಾಡ್ತಾರೆ ದೊಡ್ಡ ದೊಡ್ಡವರಿಗೆ. ನಾನೇನು ಮಾಡಿಲ್ಲ, ಇನ್ನು ದೊಡ್ಡ ಅಚೀವ್ಮೆಂಟ್ ಮಾಡ್ಬೇಕು, ನಮ್ಮ ಊರಿನಲ್ಲಿ ಇರ್ತಕ್ಕಂಥ 1,000 ಜನಗಳಿಗೆ ಉದ್ಯೋಗ ಕೊಡ್ಬೇಕು ಅನ್ನೋ ಒಂದು ದೊಡ್ಡ ಕನಸಿದ್ದಾರೆ. ಒಂದು 5,000 ಜನಕ್ಕೆ ಉದ್ಯೋಗ ಕೊಡ್ಬೇಕು, ಅವಾಗ ನನ್ನ ಆತ್ಮತೃಪ್ತಿ ನನ್ನ ಮನಸ್ಸಿಗೆ ತೃಪ್ತಿ ಆಗುತ್ತೆ ಅಂತ ಕನಸನ್ನು ಹೊತ್ತಿದ್ದಾರೆ. ಅವೆಲ್ಲರೂ ಕೂಡ ಅದಕ್ಕೆ ಫಲಪ್ರದ ಫಲಶ್ರುತಿ ಆಗಲಿ ಅಂತೇಳಿ ಆಶಿಸ್ತಾ ಭಗವಂತನ ಪ್ರಾರ್ಥನೆ ಮಾಡ್ತಾ ಅಲ್ಲಿಗೆ ಅವಕಾಶ ಮಾಡಿಕೊಟ್ಟು. ಟಾಯ್ಲೆಟ್ ಚಿಕ್ಕದಾಗಿರೋದ್ರಿಂದ ಅದು ಬಹಳ ಹಳೇದು, 2003 2004 ಇರಬೇಕು ಅಥವಾ 2001 ಇರಬೇಕು ಅಂತ ಅನ್ಕೊಂಡೆ. 2001 ನಿಮ್ಗೆ ಏನು ಪ್ರತಿಫಲ ಏನು ಕೇಳ್ತಾ ಇಲ್ಲ,
ಏನಪ್ಪ ನೀವು ಸಾಧನೆಯನ್ನು ಮಾಡಿ ತೋರಿಸಿ ಅದೇ ಅವ್ರಿಗೆ 20 ಮಾರ್ಕ್ಸ್ ಗೊತ್ತಾಯ್ತಲ್ಲ. ಹಾಗೆ ಮಕ್ಕಳೇ ನೀವು ಮಾಡಬೇಕು. ನಿಮ್ಗೆ ಯಾವುದೇ ಹಂತದಲ್ಲಿ ಏನೇ ಸಮಸ್ಯೆಗಳಿದ್ರೆ ನಿಮ್ಮ ಇಲಾಖೆಯಲ್ಲೂ ಇದೆ, ಇವರು ಇದ್ದಾರೆ, ನಿಮ್ಮ ಅಸಂಟು ಇದ್ದಾರೆ. ಹಾಗೆ ನಮ್ಮ ಇಲಾಖೆ ನಿಮ್ಗೆ ಸದಾ ನಿಮ್ಮ ಜೊತೆಗೆ ಇರ್ತದೆ ಅಂತ ಹೇಳಿ. ಸೇವಾ ಮನೋಭಾವನೆ ಇರತಕ್ಕಂತ ಅವರ ದಂಪತಿಗಳಿಗೆ ನಮ್ಮ ಗ್ರಾಮದ ಈ ಗ್ರಾಮದ ಮುಖಂಡರು ಮತ್ತು ಇಡೀ ತಾಲೂಕಿನಲ್ಲಿ ಅತ್ಯಂತ ಕ್ರಿಯಾಶೀಲವಾಗಿ ಎಲ್ಲ ಸಭೆ ಸಮಾರಂಭಗಳು ಸಮಾಜದ್ದಿರ್ಬೋದು, ಬೇರೆ ಸಮಾಜಗಳದ್ದಿರ್ಬೋದು, ಬಹಳ ಸಕ್ರಿಯವಾಗಿ ಪಾಲ್ಗೊಂಡಿರ್ತಕ್ಕಂಥ ಬಸಣ್ಣವರು ಮುತುವರ್ಜಿ ವಹಿಸಿ ಕಾಳಜಿ ವಹಿಸಿ ಈ ಒಂದು ಸೌಕರ್ಯವನ್ನು ಈ ಶಾಲೆಗೆ ಕಲ್ಪಿಸಿಕೊಡೋದ್ರಲ್ಲಿ ಬಹಳ ಕಾಳಜಿ ಮತ್ತು ಬದ್ಧತೆಯನ್ನು ಹೊಂದಿ ಒಂದು ಸೇವೆಯನ್ನು ಮಾಡ್ತಾ ಇದ್ದಾರೆ. ಅವರಿಗೆ ಮತ್ತು ಈ ಸೇವೆಯನ್ನು ಈ ಒಂದು ಸೌಕರ್ಯವನ್ನು ಕೊಡ್ತಿರ್ತಕ್ಕಂಥ ನಮ್ಮ ಪ್ರದೀಪ್ ಅವರ ದಂಪತಿಗಳಿಗೂ ಕೂಡ ನಿಮ್ಮ ಇಡೀ ಗ್ರಾಮದ ಪರವಾಗಿ ಹಾಗೂ ನಮ್ಮ ಇಲಾಖೆಯ ಪರವಾಗಿ ತುಂಬು ಹೃದಯದ ಅಭಿನಂದನೆಗಳನ್ನು ಸಲ್ಲಿಸಿ ಅವರಿಗೆ ಇಂಥ ಮನಸ್ಥಿತಿ ಇಂಥ ಮನೋಭಾವ ಮುಂದುವರಿಲಿ. ಅವರಿಗೆ ಭಗವಂತ ಎಲ್ಲ ಅಷ್ಟೈಶ್ವರ್ಯಗಳನ್ನು ಆರೋಗ್ಯವನ್ನು ಕೊಟ್ಟು ಸುಖಕರವಾಗಿರಲಿ ಅಂತ ನಾನಾದರೂ ಬಯಸ್ತಾ ಅವರಿಗೆ ಆ ದೇವರಲ್ಲಿ ಬೇಡ್ಕೊಳ್ತಾ ನಾನು ನನ್ನ ಮಾತುಗಳನ್ನು ಮುಗಿಸ್ತೇನೆ. ಜಿವಿಟಿವಿ ನಿಮ್ಮ ಧ್ವನಿ, ಪ್ರಾದೇಶಿಕ ಸುದ್ದಿ ಮತ್ತು ಮನರಂಜನಾ ವಾಹಿನಿ, ಇದು ಕೋಟೆನಾಡಿನ ಕನ್ನಡಿ.